ನೆಗಡಿ ಕೆಮ್ಮು ಕಫಕ್ಕೆ ಮಕ್ಕಳಿಗೆ ಔಷಧ ಹಾಕಿ ಬೇಜಾರಾಗಿತ್ತು ಅಂತಂದ್ರೆ ಈ ವಿಡಿಯೋನ ನೀವು ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ರಿ. ಹಾಯ್ ಹಲೋ ಆ್ಯಂಡ್ ನಮಸ್ಕಾರ. ನಾನು ನಿಮ್ಮೆಲ್ಲರ ಪ್ರೀತಿಯ ಸೌಮ್ಯ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೌಮ್ಯ ಪಾಟೀಲ್ ವ್ಲಾಗ್ಸ್ ಇನ್ ಕನ್ನಡ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಂತ ಹೇಳಿ ಅನ್ಕೊತೀನಿ. ಇದು ಒಂದು ಅಗದಿ ಓಲ್ಡ್ ರೆಸಿಪಿ ನೋಡ್ರಿ. ಮೊದಲೇಕ ಈ ರೀತಿ ಒಂದು ಕಡಾಳ್ಗಿನ ತೊಗೊಂಡು ಅದಕ್ಕೆ 2-3 ಇಂಚ್ ಆಗುವಷ್ಟು ಸಿನಾಮನ್ ಅಂದ್ರೆ ಚಕ್ಕೆಯನ್ನು ತೊಗೊಂಡು ಇದನ್ನು ಈ ರೀತಿ ಸ್ವಲ್ಪ ಮುರಿದು ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿರಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡಕ್ಕಂತಿದ್ರೆ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡೋದು ಮರಿಬೇಡ್ರಿ. ನೆಕ್ಸ್ಟು ಒಂದು ಕಡಾಳ್ಗಿಗೆ ಒಂದು 30-35 ಆಗುವಷ್ಟು ಕಾಳುಮೆಣಸು ಅಂದ್ರೆ ಪೆಪ್ಪರನ್ನು ಹಾಕೋರಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಹಂಗೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದು ಮರಿಬೇಡ್ರಿ. ನೆಕ್ಸ್ಟು ಒಂದು ಕಡಾಳಿಗೆ ಒಂದು 30-35 ಆಗುವಷ್ಟು ಲವಂಗನ ಹಾಕೋರಿ. ಇವು 3 ಹಾಕಿ ಲೋ ಫ್ಲೇಮ್ ಒಳಗೆ ಒಂದು ಸ್ವಲ್ಪ ಡ್ರೈ ರೋಸ್ಟು ಮಾಡಿರಿ. ಈ ರೆಸಿಪಿಯನ್ನು ಎಲ್ಲರೂ ಮನೆಯೊಳಗೆ ಒಂದ್ಸಲಿ ಟ್ರೈ ಮಾಡಿರಿ. ಅದರೊಳಗೂ ಮನೆಯೊಳಗೆ ಮಕ್ಕಳಿದ್ದು ಪದೇ ಕೆಮ್ಮು ನೆಗಡಿ ಬರ್ತಿತ್ತು ಅಂತಂದ್ರೆ ಈ ರೆಸಿಪಿಯನ್ನು ಖಂಡಿತವಾಗ್ಲೂ ಟ್ರೈ ಮಾಡಿರಿ. ದೊಡ್ಡವ್ರಿಗೂ ಕೂಡ ನೆಗಡಿ ಕೆಮ್ಮು ಪದೇ ಬರ್ತಿತ್ತಂದ್ರೂ ಕೂಡ ಈ ರೆಸಿಪಿ ಟ್ರೈ ಮಾಡ್ಬೋದ್ರಿ. ನೆಕ್ಸ್ಟು ಒಂದು ಕಡಾಳಿಗೆ ಒಣ ಶುಂಠಿಯನ್ನು ಹಾಕೋರಿ. ನೀವು ಇಲ್ಲೇ ಹಸಿ ಶುಂಠಿ ಅಂದ್ರೆ ಅಲ್ಲಾನು ಕೂಡ ಬಳಸ್ಬೋದು. ಅದನ್ನು ಯಾವ ರೀತಿ ಬಳಸಬೇಕು ಅಂಥೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ತೀನಿ ರೀ. ಈ ರೀತಿ ನೀವು ಇವನಷ್ಟು ಹಾಕಿ ಡ್ರೈ ರೋಸ್ಟು ಮಾಡಿದ್ಮೇಲೆ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಅಜ್ವಾನನ ಹಾಕೋರಿ. ಸೊ ಈ ಅಜ್ವಾನನ ಹಾಕಿದ ತಕ್ಷಣ ನೀವು ಗ್ಯಾಸನ್ನು ಆಫ್ ಮಾಡಿಬಿಡ್ರಿ. ಈ ಕಡಾಳ್ಗೆ ಕಾಯ್ದಿರ್ತೈತಲ್ರಿ ಅದ ಬಿಸಿಗೆನ ಈ ಒಂದು ಅಜ್ವಾನ ಕೂಡ ಬಿಸಿ ಆಗ್ತಾವೆ. ಈ ರೀತಿ ಬಿಸಿ ಮಾಡೋ ಉದ್ದೇಶ ಅಂದರೆ ಚಂದಾಗ ಗ್ರ್ಯಾಂಡ್ ಆಗ್ತಾವೆ ಮತ್ತು ಯಾವುದೇ ರೀತಿ ತೇವಾಂಶ ಇದ್ರೊಳಗೆ ಉಳ್ಕೊಳ್ಳೋಂಗಿಲ್ಲ ಮತ್ತು ಕೆಡಂಗಿಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಇವನ್ನ ರೋಸ್ಟ್ ಮಾಡ್ಕೊಳ್ಳೋದು ನೋಡ್ರಿ. ಶುಂಠಿ ಒಳಗನ ಈ ರೀತಿ ಸುಣ್ಣ ಕೋಟ್ ಆಗಿರುವಂತಹ ಶುಂಠಿ ಸಿಗುತ್ತೆ, ಅದನ್ನು ನೀವು ಬಳಸಕ್ಕೆ ಹೋಗಬೇಡ್ರಿ. ಈ ರೀತಿ ಪ್ಲೇನ್ ಆಗಿರುವಂತಹ ಶುಂಠಿನ ಈ ಒಂದು ರೆಸಿಪಿಗೆ ನೀವು ಬಳಸ್ರಿ. ಸೊ ಇವಾಗ ಇವನ್ನ ಕಂಪ್ಲೀಟಾಗಿ ಆರಾಕ ಇಡೋಣಂತ್ರಿ. ಕಂಪ್ಲೀಟಾಗಿ ಕೂಲ್ ಡೌನ್ ಆದಮೇಲೆ ಇವನ್ನ ಒಂದು ಕಪ್ಪಿಗೆ ಹಾಕಿ ಮೆಜರ್ಮೆಂಟ್ ಮಾಡ್ಕೊರಿ. ನಿಮ್ಮ ಮನೆಯೊಳಗಿರುವ ಯಾವುದೇ ಕಪ್ ಆದರೂ ಪರವಾಗಿಲ್ಲ, ಅದಕ್ಕೆ ಹಾಕಿ ಇವು ಎಷ್ಟು ಆಗೈತಿ ಅನ್ನೋದನ್ನು ಮೆಜರ್ಮೆಂಟು ಮಾಡ್ಕೊರಿ. ಅಂದರೆ ನಿಮ್ಗೆ ಇದಕ್ಕೆ ನೆಕ್ಸ್ಟು ಬೆಲ್ಲ ಮತ್ತು ಉಳ್ಕೆದ ಪದಾರ್ಥನ ಎಷ್ಟು ಹಾಕಬೇಕು ಅಂಥೇಳಿ ಗೊತ್ತಾಗುತ್ತೆ. ಸೊ ನೋಡ್ರಿ, ಇಲ್ಲೇ ಇವಾಗ ಈ ಕಪ್ಪಿಗೆ ಹಾಕಿ ನಾನು ಅಳತಿ ಮಾಡ್ಕೊಳಕೊಂತೀನಿ. ಒಂದು ಅರ್ಧ ಕಪ್ ಮೇಲೆ ಸ್ವಲ್ಪ ಇಷ್ಟು ಪದಾರ್ಥಗಳು ಆಗ್ಯಾವ್ರಿ ಹುರಿದಿದ್ದು. ಇವನ್ನ ಇವಾಗ ಮಿಕ್ಸಿಗೆ ಹಾಕಿ ಸಣ್ಣಗ ಪೌಡ್ರ್ ಮಾಡ್ಕೊಳ್ಳೋಣ್ರಿ. ಈ ಮಿಕ್ಸಿಗೆ ಹಾಕೋ ಮುಂದನ ನೀವು ಸೈಂದ್ರ ಲವಣ ಅಥವಾ ಕಪ್ಪು ಉಪ್ಪು ಅಂತ ಸಿಗ್ತೈತಲ್ರಿ ಅದನ್ನು ಒಂದು ಸ್ವಲ್ಪ ಇದಕ್ಕೆ ಹಾಕೋರಿ. ಇದು ಇತ್ತು ಅಂದರೆ ಇದನ್ನು ಹಾಕೋರಿ, ಇಲ್ಲಿಕಂದ್ರೆ ನೀವು ನಾರ್ಮಲ್ ಆಗಿ ಬಳಸುವಂತಹ ಉಪ್ಪನ್ನು ಹಾಕೋಬೋದ್ರಿ. ಸೊ ಇದನ್ನು ಇವಾಗ ಮಿಕ್ಸಿ ಮಾಡಿಂದ ಈ ರೀತಿ ಪೌಡರ್ ಆಗೈತೆ ನೋಡ್ರಿ. ಈ ಒಂದು ರೆಸಿಪಿ ಮಾಡೋಕೆ ನಾ ಹೇಳಿರುವಂಥ ಎಲ್ಲ ಪದಾರ್ಥಗಳು ಇರದೇ ಇದ್ರೂ ಯಾವ ಅವೈಲೇಬಲ್ ಅದ ನೋಡ್ರಿ ಅವನ್ನಷ್ಟ ಕೂಡ ಹಾಕಿ ನೀವು ಮಾಡ್ಕೋಬೋದ್ರಿ. ನೆಕ್ಸ್ಟು ಒಂದು ಮಿಕ್ಸರ್ ಜಾರಿಗೆ ನಾವು ತುಳಸಿ ಎಲೆ ಮತ್ತು ದೊಡ್ಡ ಪತ್ರೆ ಎಲೆ ಅಂತ ಹೇಳಿ ಸಿಗುತ್ತಲ್ರಿ, ಈ ರೀತಿ ಇದನ್ನು ಹಾಕಿ ನಾವು ಇವಾಗ ಇದನ್ನು ಕೂಡ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಇದಕ್ಕೆ ಯಾವುದೇ ರೀತಿ ನೀರನ್ನು ಹಾಕಬಾರ್ದು. ಇವು ತುಳಸಿ ಎಲೆಗಳು ಮತ್ತು ದೊಡ್ಡ ಪತ್ರೆ ಎಲೆ. ನೀವು ಒಣ ಶುಂಠಿ ಇರಲಿಲ್ಲ ಅಂತಂದ್ರೆ ಇವಾಗ ಏನು ದೊಡ್ಡ ಪತ್ರೆ ಎಲೆ ಮತ್ತು ತುಳಸಿ ಎಲೆಯನ್ನು ಹಾಕೊಂತಿರಲ್ರಿ, ಇವಾಗನ ನೀವು ಹಸಿ ಶುಂಠಿಯನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೇಕು ನೋಡ್ರಿ. ಇದು ಈ ರೀತಿ ಮಿಕ್ಸಿ ಮಾಡಿದ್ಮೇಲೆ ಈ ರೀತಿ ಆಗೈತಿ. ಇದನ್ನು ಕೂಡ ಸೈಡಿಗೆ ಎತ್ತಿಟ್ಕೊಳ್ಳೋಣ್ರಿ. ಸೊ ಇವಾಗ ನಾವು ಹುರ್ಕೊಂಡಿದ್ವಲ್ರಿ ಒಂದು ಕಡಾಳಿಗೆಗೆ ಈ ರೀತಿ ಬೆಲ್ಲವನ್ನು ಹಾಕೋರಿ. ನಾವು ಅರ್ಧ ಕಪ್ ಆಗಿತ್ತಲ್ರಿ ಹುರಿದಿದ್ದು ಎಲ್ಲ ಸಾಮಾನು, ಅದಕ್ಕೆ ಈ ರೀತಿ ಅದರ 2ರಷ್ಟು ಅಂದ್ರೆ 1 ಕಪ್ಪಷ್ಟು ನೀವು ಬೆಲ್ಲನ ತಗೋರಿ. ಈ ಅರ್ಧ ಕಪ್ ಮಸಾಲೆಗೆ 1 ಕಪ್ಪಷ್ಟು ಬೆಲ್ಲನ ತೊಗೊಂಡ್ರೆ ನೀವು ಈ ಒಂದು ಪಾಪಿನ್ಸು ಅಗದಿ ಸ್ಟ್ರಾಂಗ್ ಆಗಿ ಆಗ್ತಾವ್ರಿ. ಸೊ ಹೀಗಾಗಿ ಇಲ್ಲ ನಮಗೆ ಸ್ವಲ್ಪ ಮೈಲ್ಡಾಗಿ ಬೇಕು ಅಂತಂದ್ರೆ ನೀವು ಇಲ್ಲಿ 2 ಕಪ್ಪಷ್ಟು ಬೆಲ್ಲ ಕೂಡ ಬಳಸ್ಬೋದ್ರಿ. ಈ ಬೆಲ್ಲನ ಲೋ ಫ್ಲೇಮ್ನಾಗ ಇಟ್ಕೊಂಡು ಈ ರೀತಿ ನೀವು ಕರಗಿಸ್ರಿ. ಇದಕ್ಕೂ ಕೂಡ ಯಾವುದೇ ರೀತಿ ನೀರನ್ನು ಹಾಕಬಾರ್ದ್ರಿ ಬೆಲ್ಲ ಕರಗು ಮುಂದೆ. ನಾವು ಎಳ್ಳಿನ ಚಿಕ್ಕಿ ಮತ್ತು ಶೇಂಗಾ ಚಕ್ಕಿ ಮಾಡಬೇಕಾದ್ರೆ ಯಾವ ರೀತಿ ಬೆಲ್ಲದ ಪಾಕವನ್ನು ತೊಗೊತೀವಲ್ರಿ ಸೇಮ್ ಅದೇ ರೀತಿನ ಮಾಡಬೇಕು. ಎಳ್ಳು ಮತ್ತು ಶೇಂಗಾ ಚಕ್ಕಿ ವಿಡಿಯೋಗಳನ್ನು ಕೂಡ ನಾನು ಮಾಡಿ ಹಾಕೀನಿ, ಅದರ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ, ಹೋಗಿ ಒಂದ್ಸಲಿ ನೀವು ಚೆಕ್ ಮಾಡಿರಿ.
ಸೊ ನೋಡ್ರಿ ಈ ರೀತಿ ತಾನಾಗೆ ಈ ಬಿಸಿಗೆ ಬೆಲ್ಲ ಇದು ಕರಗತ್ರಿ. ಸೊ ಈ ರೀತಿ ಕರಗಿ ಈ ಗುಳ್ಳಿ ಬರಾಕ ಸ್ಟಾರ್ಟ್ ಆಗುತ್ತೆ ಪೂರ್ತಿ. ಈ ರೀತಿ ನಿಮ್ಗೆ ಬೆಲ್ಲದೊಳಗೆ ಕಡ್ಡಿ ಕಸರು ಏನಾರ ಐತಿ ಅಂತೇಳಿ ಅನಿಸಿದ್ರೆ ಅದನ್ನು ಒಂದ್ಸರಿ ನೀವು ಸಾನಿಗೆಗೆ ಹಾಕಿ ಶೋಧಿಸ್ಕೊಳ್ಬಹುದು. ಇಲ್ಲ ನಿಮ್ಗೆ ಪ್ಯೂರ್ ಐತಿ ಅಂತ ಅನಿಸಿದ್ರೆ ಯಾವುದೇ ರೀತಿ ಶೋಧಿಸೋ ಅವಶ್ಯಕತೆ ಇಲ್ಲಿ ನೋಡ್ರಿ. ಸೊ ಇವಾಗ ಈ ರೀತಿ ಇದು ಬೆಲ್ಲ ಪೂರ್ತಿ ಕರಗಿದ ಮೇಲೆ ಮೊದಲಿಗೆ ನೀವು ದೊಡ್ಡ ಪತ್ರೆ ಎಲೆ ಮತ್ತು ತುಳಸಿ ಎಲೆನ ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀರಲ್ರಿ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಯಾಕಂದರೆ ಇದ್ರೊಳಗೆ ಸ್ವಲ್ಪ ತೇವಾಂಶ ಇರ್ತೈತಿ, ಅದು ಇದ್ರ ಜೊತೆ ಬಿಸಿಯಾಗಿ ಫುಲ್ ಡ್ರೈ ಆಗುತ್ತೆ. ಸೊ ಹೀಗಾಗಿ ಈ ಒಂದು ಹಸಿ ಪದಾರ್ಥನ ಮೊದಲೇ ಇದಕ್ಕೆ ನೀವು ಸೇರಿಸ್ಕೋಬೇಕ್ರಿ. ಈ ರೀತಿ ದೊಡ್ಡ ಪತ್ರೆ ಎಲೆ ಮತ್ತು ತುಳಸಿ ಎಲೆನ ಮಿಕ್ಸಿ ಮಾಡಿದ್ದು ಸೇರಿಸ್ಕೊಂಡ್ಮೇಲೆ ಒಂದು 30 to 40 ಸೆಕೆಂಡ್ಸು ಈ ಬೆಲ್ಲದೊಳಗೆ ಇದನ್ನು ಈ ರೀತಿ ಕೈಯಾಡಿಸ್ರಿ. ನೆಕ್ಸ್ಟು ಇದಕ್ಕೆ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ಹಾಕೋರಿ. ಅರಿಶಿಣ ಪುಡಿಯನ್ನು ಹಾಕಿ ಮತ್ತೊಂದು ಸರಿ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೀವೀಗ ಆಲ್ರೆಡಿ ಹುರಿದು ಮಿಕ್ಸಿ ಮಾಡಿಟ್ಕೊಂಡಂತಹ ಪೌಡರ್ ಇರ್ತೈತಲ್ರಿ, ಆ ಒಂದು ಮಸಾಲೆ ಪೌಡರನ್ನು ಈ ಬೆಲ್ಲಕ್ಕೆ ಸೇರಿಸಿ ನೀಟಾಗಿ ಚಂದಾಗ ಎಲ್ಲ ಮಿಕ್ಸ್ ಆಗುವಂಗೆ ಒಂದು ಸರಿ ಮಿಕ್ಸ್ ಮಾಡ್ಕೊರಿ. ನೋಡ್ರಿ ಇಲ್ಲಿ ಇವಾಗ. ಸೊ ಈ ರೀತಿ ಮಿಕ್ಸ್ ಮಾಡಿದ ಮೇಲೆ ಇದು ಬಿಸಿ ಇರುವಾಗನ ಇದನ್ನು ಒಂದು ಬಟರ್ ಪೇಪರ್ ಮೇಲೆ ಈ ರೀತಿ ನೀವು ಹಾಕ್ರಿ. ಬಟರ್ ಪೇಪರ್ ಇಲ್ಲ ಅಂತಂದ್ರೆ ಒಂದು ಪ್ಲೇಟಿಗೆ ಅಥವಾ ನಿಮ್ಮದು ಗ್ಯಾಸ್ ಕಟ್ಟಿ ಮೇಲೆ ಒಂದು ಸ್ವಲ್ಪ ತುಪ್ಪನ ಸವರಿ ಇದನ್ನು ಈ ರೀತಿ ಹಾಕೊತನ ಬಂದ್ಬಿಡ್ರಿ. ಈ ಒಂದು ಕ್ಯಾಂಡಿಯನ್ನು ಯಾರೆಲ್ಲ ತಿನ್ಬೋದು ಅಂದ್ರೆ 1.5-2 ವರ್ಷ ಮೇಲ್ಪಟ್ಟವರು ಎಲ್ಲ ಮಕ್ಕಳು ಮತ್ತು ದೊಡ್ಡವರು ಕೂಡ ತಿನ್ಬೋದ್ರಿ. ಆ ಮಕ್ಕಳಿಗೆ ಚಾಕ್ಲೇಟನ್ನು ಜಗಿದು ತಿನ್ನಾಕ ಬರ್ತಿರ್ಬೇಕು, ಅಂತಹ ಮಕ್ಕಳಿಗೆ ಇದನ್ನು ಕೊಡೋದು ಉತ್ತಮ ರೀ. ಇಲ್ಲಿಕಂದ್ರೆ ಗಂಟಲ್ದಾಗ ಸಿಕ್ಕು ತೊಂದರೆ ಆಗೋ ಚಾನ್ಸಸ್ಸು ಇರ್ತೈತಿ. ಸೊ ಹೀಗಾಗಿ ಆ ಮಕ್ಕಳು ಚಾಕ್ಲೇಟ್ ತಿಂತಿದ್ರು ಅಂತಂದ್ರೆ ಅಂಥವರಿಗೆ ಇದನ್ನು ಕೊಡ್ರಿ. ಆಲ್ಮೋಸ್ಟ್ 1.5-2 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೊಡೋದು ಇದನ್ನು ಉತ್ತಮ ನೋಡ್ರಿ. ನೀವು ಈ ಒಂದು ಕ್ಯಾಂಡಿಯನ್ನು ಪಾಪಿನ್ಸ್ ರೂಪದೊಳಗೂ ಮಾಡ್ಬೋದು ನೋಡ್ರಿ. ಅಂದರೆ ನಾವು ಪಾಪಿನ್ಸ್ ತಿಂತಿದ್ವಲ್ರಿ ಆ ಶೇಪ್ ಒಳಗೂ ಮಾಡ್ಬೋದು. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ಆರಿರ್ತೈತಿ ಮತ್ತು ಈ ರೀತಿ ಗಟ್ಟಿಯಾಗಿರ್ತೈತಿ. ಅದನ್ನು ಈ ರೀತಿ ಚಿಕ್ಕ ಚಿಕ್ಕದಾಗಿ ಬಾಲ್ಸ್ಗಳನ್ನು ಮಾಡಿಕೊಂಡು ಅದನ್ನು ನೀವು ಪಾಪಿನ್ ಶೇಪಿಗೂ ಕೂಡ ಮಾಡಿ ಇಟ್ಕೋಬಹುದ್ರಿ. ಸೊ ವಿಡಿಯೋ ಇಲ್ಲಿವರೆಗೂ ನೋಡಿರಿ ಅಂತಂದರೆ ಯಾವುದೇ ಒಂದು ಕಾರಣಕ್ಕಾದರೂ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಒಂದು ಲೈಕ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿರಿ. ಅಂದಂಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆದಮೇಲೆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ನೀವು ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಮನ್ನು ಬೇಗನೆ ತಲುಪಾಕ ಅನುಕೂಲ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ರಿಗೂ ಒಳ್ಳೆಯದಾಗಲಿ.